30 ವರ್ಷಗಳಿಂದ ವೀಸಿಂಗ್ ತೊಂದರೆಯಿಂದ ಬಳಲುತ್ತಿದ್ದವರು 1 ತಿಂಗಳ ಚಿಕಿತ್ಸೆಯ ನಂತರ. ನನ್ನ ಹೆಸರು ರತ್ನಪ್ಪ, ಕಲ್ಯಾಣ ನಗರ ಫಸ್ಟ್ ಬ್ಲಾಕ್ ಇಂದ ಬರ್ತಾ ಇದ್ದೀನಿ. ನನಗೆ 30 ವರ್ಷದ ಹಿಂದೆ ವೀಸಿಂಗ್ ಇತ್ತು. ನಾನು ಆ ನಂತರ ಪ್ರೈವೇಟ್ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡೆ. ಅಲ್ಲೆಲ್ಲ ಮಾತ್ರೆ ಇಂಜೆಕ್ಷನ್ ಎಲ್ಲ ಕೊಡ್ತಾ ಇದ್ರು, ಇದೆಲ್ಲರೂ ಕೊಡ್ತಾ ಇದ್ರು. ಟೈಮ್ ಬೇಗ ರಿಲೀಫ್ ಆಗೋದು. ಟಿವಿಯಲ್ಲೇ ನೋಡಿಬಿಟ್ಟು RGR ಹಾಸ್ಪಿಟಲ್ ನೋಡಿಬಿಟ್ಟು ನಾನು ಇಲ್ಲಿಗೆ ಬಂದ ನಂತರ ಇಲ್ಲಿ ತೋರಿಸಿದ್ರೆ ಮೆಡಿಸಿನ್ ಕೊಟ್ಟರೆ ಎಲ್ಲ 1 ತಿಂಗಳವರೆಗೆ ಕೊಟ್ಟರು. 1 ತಿಂಗಳ ತೊಗೊಂಡ ನಂತರ ಯಾವ್ದು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಓಡಾಡ್ತೀನಿ, ನಡೀತೀನಿ, ಎಲ್ಲ ಊಟ ಮಾಡೋಕ್ಕೆ ಮೊದಲು ನಡೆದಾಡಕ್ಕೆ ವೀಸಿಂಗ್ ಬರೋದು. ಈಗ ವೀಸಿಂಗ್ ಬರ್ತಾ ಇಲ್ಲ. ಈಗ ಬಂದು ತೋರಿಸ್ಕೊಂಡ ನಂತರ ಎಲ್ಲ ಚೆನ್ನಾಗಿದೆ. RGR ಹಾಸ್ಪಿಟಲ್ಗೆ ಮತ್ತೆ ಡಾಕ್ಟರ್ಗಳಿಗೆ ಮತ್ತೆ ಇದರಿಗೆ ನನ್ನ ಧನ್ಯವಾದಗಳು. RJR ಹೆರ್ಬಲ್ ಹಾಸ್ಪಿಟಲ್ಸ್ 9962280003